ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಉದ್ಯೋಗಾರ್ಥಿ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಸೊ ನೋಡ್ರಿ, ಬಹಳಷ್ಟು ಜನ ಏನಪ್ಪ ಅಂದ್ರೆ PSI 545 ಎಕ್ಸಾಮ್ ಯಾರು ಬರ್ದಿರ್ತಿರಲ್ಲ ಅವ್ರಿಗೆ ಏನಂದ್ರೆ ಈ ರೀ ಎಕ್ಸಾಮ್ ಆಗುತ್ತೆ, ಆದ್ರೂ ಸಹ ರೀ ಎಕ್ಸಾಮ್ ಯಾವಾಗಿರುತ್ತೆ ಅನ್ನೋದೊಂದು ಡೌಟ್ ಇರುತ್ತೆ. ಅಂದ್ರೆ ನೋಡ್ರಿ, PSI 545 ಸ್ಕ್ಯಾಮ್ ನಡೆದ್ಮೇಲೆ ಏನಪ್ಪ ಅಂದ್ರೆ ಈ ಒಂದು ಸ್ಕ್ಯಾಮ್ ಅನ್ನ ತಡೆಯೋದಕ್ಕೋಸ್ಕರ ಅಥವಾ ಈ ಸ್ಕ್ಯಾಮ್ ಆಗಿದೆ ಅಂತ ಹೇಳಿ ಸರ್ಕಾರದವರು ಏನ್ ಮಾಡಿದ್ರು ಅಂದ್ರೆ ಮರುಪರೀಕ್ಷೆಯನ್ನ ಘೋಷಣೆ ಮಾಡಿದ್ರು. ಈ ಮರುಪರೀಕ್ಷೆಯನ್ನ ಘೋಷಣೆ ಮಾಡಿದ ಬೆನ್ನಲ್ಲಿ ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಏನ್ ಮಾಡಿದ್ರು ಅಂದ್ರೆ ಕೋರ್ಟ್ ಮೆಟ್ಟಿಲೇರಿದ್ರು. ಅವಾಗ ಕೋರ್ಟ್ ಏನ್ ಮಾಡಿತ್ತಪ್ಪ ಅಂದ್ರೆ ಈ ಮರುಪರೀಕ್ಷೆಗೋಸ್ಕರ ಸ್ಟೇ ಅನ್ನ ತಂದಿತ್ತು, ಆಮೇಲೆ ಆ ವಿಚಾರಣೆಯನ್ನ ಮಾಡ್ತಾ ಇತ್ತು. ಹಾಗಾಗಿ ನೋಡ್ರಿ, ಈಗೇನಂದ್ರೆ ಬಹಳಷ್ಟು ಜನಕ್ಕೆ ಏನ್ ಡೌಟ್ ಇರುತ್ತಂದ್ರೆ ಈ ಮರುಪರೀಕ್ಷೆ ಆದ್ರೆ ಯಾವಾಗ ಆಗುತ್ತೆ ಮತ್ತೆ ಯಾವಾಗ ಮಾಡ್ಬೋದು ಅನ್ನೋದು ಒಂದು ಡೌಟ್ ಇರುತ್ತೆ, ಅಥವಾ ಮರುಪರೀಕ್ಷೆ ಆಗುತ್ತೆ ಇಲ್ಲ ಅನ್ನೋದು ಒಂದು ಡೌಟ್ ಇರುತ್ತೆ. ಅದಕ್ಕೆ ನೋಡ್ರಿ, ನಮ್ಮ ರಾಜ್ಯದ DGP ಆದಂತ ಪ್ರವೀಣ್ ಸೂದ್ ಅವರು ಏನ್ ಹೇಳ್ತಿದ್ರು ಅಂದ್ರೆ, ಕೋರ್ಟ್ ಆದೇಶದ ಬಳಿಕ ಅಂದ್ರೆ ಒಂದ್ಸರಿ ಸುಪ್ರೀಂ ಈ ಹೈಕೋರ್ಟ್ ನವರು ನಿರ್ಧಾರ ಕೊಟ್ಟ ಮೇಲೆ ಏನ್ ಮಾಡ್ತಾರಪ್ಪ ಅಂದ್ರೆ ಇವರು ಮರುಪರೀಕ್ಷೆಯನ್ನ ಮಾಡ್ತಾರೆ. ಯಾರು ಹೈಕೋರ್ಟ್ ಅವರು, ಉಚ್ಚ ನ್ಯಾಯಾಲಯದವರು ಏನಪ್ಪ ಅಂದ್ರೆ ಆದೇಶವನ್ನು ಕೊಟ್ಟ ಬಳಿಕ PSI ಮರುಪರೀಕ್ಷೆಯನ್ನ ಮಾಡ್ತೀವಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸೊ ನೋಡ್ರಿ, ಕೋರ್ಟ್ ಆದೇಶದ ಬಳಿಕ PSI ಮರುಪರೀಕ್ಷೆ ನಡೆಸಲಾಗುವುದು ಎಂದು ರಾಜ್ಯದ ಪೊಲೀಸ್ ಮಹಾನಿರ್ದೇಶಕ ಪ್ರವೀಣ್ ಸೂದ್ ಅವರು ಹೇಳಿದರು. ನಗರದಲ್ಲಿ ಬುಧವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, PSI ಮರುಪರೀಕ್ಷೆ ನಡೆಸಲು ಈಗಾಗಲೇ ಆದೇಶಿಸಿದ್ದೇವೆ. ಕೆಲವರು ನ್ಯಾಯಾಲಯದ ಮೆಟ್ಟಿಲು ಹತ್ತಿರುವುದರಿಂದ ಆದೇಶ ಬರುವವರು ಪರೀಕ್ಷೆ ನಡೆಸಲು ಬರುವುದಿಲ್ಲ. ಮರುಪರೀಕ್ಷೆಯಾಗುವ ಬಗ್ಗೆ ನನಗೆ ಭರವಸೆ ಇದೆ. ಯಾವ ದಿನ ತೀರ್ಮಾನ ಬರುತ್ತದೆಯೋ ಅಂದು ದಿನಾಂಕ ನಿಗದಿಪಡಿಸಿ ಮರುಪರೀಕ್ಷೆ ನಡೆಸಲು ನಾವು ಬದ್ಧರಿದ್ದೇವೆ. PSI ಪರೀಕ್ಷೆ ವೇಳೆ ಯಾರೆಲ್ಲ ರಾಜಿಯಾಗಿದ್ದಾರೆ, ಅವರಿಗೆಲ್ಲ ಜೈಲಿನಲ್ಲಿದ್ದಾರೆ, ಅವರ ವಿರುದ್ಧವೂ ಕ್ರಮ ಕೈಗೊಳ್ಳಲಾಗದು ಎಂದು ಭರವಸೆಯನ್ನ ನೀಡಿದ್ರು. ಅಂದ್ರೆ ಈಗ ಆಲ್ರೆಡಿ ನೋಡ್ರಿ, ಇವರು ಮರುಪರೀಕ್ಷೆಗೆ ಆದೇಶವನ್ನ ಮಾಡಿದ್ರು ಸರ್ಕಾರದವರು. ಆದ್ರೆ ಅದನ್ನ ಪ್ರಶ್ನೆ ಮಾಡಿ ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಏನ್ ಮಾಡಿದ್ರು ಅಂದ್ರೆ ನ್ಯಾಯಾಲಯದ ಮೆಟ್ಟಿಲನ್ನ ಏರಿದ್ರು. ಹಾಗಾಗಿ ಏನಂದ್ರೆ ಮರುಪರೀಕ್ಷೆನ ಮಾಡಕ್ಕಾಗ್ಲಿಲ್ಲ. ಹಾಗಾಗಿ ಏನಪ್ಪಾ ಅಂದ್ರೆ ಎಲ್ಲಿವರೆಗೂ ನ್ಯಾಯಾಲಯದ ಆದೇಶ ಬರುವುದಿಲ್ಲ ಅಂದ್ರೆ ನೋಡ್ರಿ, ಎಲ್ಲಿವರೆಗೂ ನ್ಯಾಯಾಲಯ ಏನಪ್ಪಾ ಅಂದ್ರೆ ಈ ಒಂದು ಕೇಸಿನ ಮೇಲೆ ತನ್ನ ತೀರ್ಪನ್ನ ಕೊಡುವುದಿಲ್ಲಲ್ಲ, ಅಲ್ಲಿವರೆಗೂ ಏನಪ್ಪಾ ಅಂದ್ರೆ ಈ ಪೊಲೀಸ್ PSI ಎಕ್ಸಾಮ್ ಏನಿದೆಯಲ್ಲ ಅದರ ದಿನಾಂಕವನ್ನ ಪ್ರಕಟಣೆ ಮಾಡಕ್ಕಾಗಲ್ಲ. ಹಾಗಾಗಿ ಯಾವತ್ತು ನ್ಯಾಯಾಲಯದ ತೀರ್ಪು ಬರುತ್ತಲ್ಲ ಅವತ್ತು ನಾವೇನ್ ಮಾಡ್ತೀವಪ್ಪ ಅಂದ್ರೆ PSI ಮರುಪರೀಕ್ಷೆ ದಿನಾಂಕವನ್ನ ಪ್ರಕಟ ಮಾಡ್ತೀವಿ ಅಂತ ಹೇಳಿದರೆ, ಜೊತೆಗೆ ನೋಡ್ರಿ ಅವ್ರೇನ್ ಹೇಳ್ತಿದ್ರು ಅಂದ್ರೆ ಮರುಪರೀಕ್ಷೆ ಆಗುವ ಬಗ್ಗೆನೂ ಕೂಡ ಏನಪ್ಪಾ ಅಂದ್ರೆ ಅವ್ರಿಗೆ ಸಂಪೂರ್ಣ ಭರವಸೆ ಇದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾವ ದಿನ ಕೋರ್ಟ್ ಆದೇಶ ಬರುತ್ತಲ್ಲ ಅಂದು ಏನ್ ಮಾಡ್ತಾರೆ ಅಂದ್ರೆ ದಿನಾಂಕವನ್ನ ನಿಗದಿಪಡಿಸಿ ಮರುಪರೀಕ್ಷೆ ನಡೆಸಲು ಅವ್ರೇನ್ ಮಾಡ್ತಾರಪ್ಪ ಅಂದ್ರೆ ಸಿದ್ಧರಿದ್ದೇವೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ನೋಡ್ರಿ, ಹೈಕೋರ್ಟ್ ಅವ್ರು ಯಾವಾಗ ತಮ್ಮ ತೀರ್ಪನ್ನ ಹೊರಪಡಿಸ್ತಾರಲ್ಲ ಅಂದೇ ಅವ್ರೇನ್ ಮಾಡ್ತಾರೆ ಅಂದ್ರೆ ಒಂದು ಮೀಟಿಂಗ್ ಅನ್ನ ಕರೆದು ಅವತ್ತು ಯಾವತ್ತು ನಾವು ಮರುಪರೀಕ್ಷೆಯನ್ನ ನಡೆಸಬೇಕಂತ ಹೇಳಿ ಏನ್ ಮಾಡ್ತಾರಪ್ಪ ಅಂದ್ರೆ ದಿನಾಂಕವನ್ನ ಪ್ರಕಟಣೆಯನ್ನ ಮಾಡ್ತಾರೆ. ಆಮೇಲೆ ನೋಡ್ರಿ, PSI ಪರೀಕ್ಷೆಯಲ್ಲಿ ಯಾರೆಲ್ಲ ರಾಜಿ ಆಗಿದ್ದಾರೆ ಅಂದ್ರೆ ಯಾರೆಲ್ಲ ಅಕ್ರಮವನ್ನ ನಡೆಸಿದಾರಲ್ಲ ಅವರೆಲ್ಲ ಈಗ ಏನಪ್ಪಾ ಅಂದ್ರೆ ಜೈಲಿನಲ್ಲಿದ್ದಾರೆ. ಜೊತೆಗೆ ಅವ್ರ ವಿರುದ್ಧನೂ ಕೂಡ ನಾವೇನಪ್ಪಾ ಅಂದ್ರೆ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ತೀವಿ ಮತ್ತೆ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ತೀವಿ ಅಂತ ಹೇಳಿ ಅವರು ಭರವಸೆಯನ್ನ ನೀಡಿದ್ದಾರೆ. ಹಾಗಾಗಿ ನೋಡ್ರಿ, ಕೋರ್ಟಿನ ಆದೇಶ ಬರುವವರೆಗೂ ಏನಪ್ಪಾ ಅಂದ್ರೆ PSI 545 ಎಕ್ಸಾಮ್ದು ಮರುಪರೀಕ್ಷೆ ಆಗುತ್ತೆ ಇಲ್ಲ ಅನ್ನೋದು ಏನಪ್ಪಾ ಅಂದ್ರೆ ಒಂದು ಡೌಟ್ ಇದೆ. ಯಾಕಂದ್ರೆ ಕೋರ್ಟ್ ಅಲ್ಲಿ ಏನಪ್ಪಾ ಅಂದ್ರೆ ಮರುಪರೀಕ್ಷೆಗೆ ಅವರು ಅವಕಾಶ ಕೊಟ್ಟರೆ ಆಗುತ್ತೆ, ಇನ್ ಕೇಸ್ ಅವ್ರು ಏನಪ್ಪಾ ಅಂದ್ರೆ ಕೋರ್ಟ್ ಆದೇಶದಲ್ಲಿ ಈಗಿರುವ ರಿಕ್ರೂಟ್ಮೆಂಟ್ ಅಲ್ಲಿ ಭ್ರಷ್ಟರನ್ನ ಬಿಟ್ಟು ಏನಪ್ಪಾ ಅಂದ್ರೆ ಮುಂದಿರುವ ಅಭ್ಯರ್ಥಿಗಳು ಅಂದ್ರೆ ಆ ರ್ಯಾಂಕಿಂಗ್ ಅಲ್ಲಿ ಇರುವಂತಹ ಮುಂದಿನ ಅಭ್ಯರ್ಥಿಗಳನ್ನ ನೀವು ಭರ್ತಿ ಮಾಡಿ ಅಂತ ಹೇಳಿದ್ರೆ ಅದ್ರ ಪ್ರಕಾರ ನಡೆಯುತ್ತೆ, ಅಥವಾ ಸಂಪೂರ್ಣ ಪರೀಕ್ಷೆಯನ್ನ ಮಾಡ್ರಿ ಅಂದ್ರೆ ಅವಾಗ ಮರುಪರೀಕ್ಷೆನ ಮಾಡಬಹುದಾಗುತ್ತೆ. ಹಾಗಾಗಿ ನೋಡ್ರಿ, PSI 545 ಎಕ್ಸಾಮಿನ ಏನು ಕಂಪ್ಲೀಟ್ ಮರುಪರೀಕ್ಷೆ ಆಗುತ್ತೋ ಇಲ್ವೋ ಅಥವಾ ಅಲ್ಲಿರುವ ಅಭ್ಯರ್ಥಿಗಳನ್ನ ಏನಪ್ಪಾ ಅಂದ್ರೆ ಮತ್ತೆ ರಿಕ್ರೂಟ್ಮೆಂಟ್ ಮಾಡ್ಕೋತಾರ ಅನ್ನೋದಕ್ಕೆ ಏನಪ್ಪಾ ಅಂದ್ರೆ ಕೋರ್ಟಿನ ಒಂದು ತೀರ್ಪು ಏನಿದೆಯಲ್ಲ ಅದೇ ನಿರ್ಣಾಯಕವಾಗಿರುತ್ತೆ. ನೋಡ್ರಿ, ಹಾಗಾಗಿ ನೋಡ್ರಿ, ಬಹಳಷ್ಟು ಜನಕ್ಕೆ ಏನಂದ್ರೆ ಡೌಟ್ ಇರುತ್ತೆ PSI ಮರುಪರೀಕ್ಷೆ ಯಾವಾಗ ಆಗ್ಬೇಕು ಅಂತೇಳಿ. ಆ PSI ಮರುಪರೀಕ್ಷೆ ಯಾವಾಗ ಆಗತ್ತಪ್ಪ ಅಂದ್ರೆ ನ್ಯಾಯಾಲಯದ ಒಂದು ತೀರ್ಪು ಬಂದ್ಮೇಲೆ ಆ ಮರುಪರೀಕ್ಷೆ ದಿನಾಂಕವನ್ನ ಪ್ರಕಟಣೆಯನ್ನ ಮಾಡ್ತೀನಿ ಅಂತೇಳಿ ಪ್ರವೀಣ್ ಸೂದ್ ಅವರು ಹೇಳಿದ್ದಾರೆ. ಸೊ ನೋಡ್ರಿ, ಇದೇ ತರನ ಅಂತ ಉಪಯುಕ್ತ ಮಾಹಿತಿಯನ್ನ ನಾವು ನಿಮ್ಗೆ ಏನಪ್ಪಾ ಅಂದ್ರೆ ಕೊಡ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಉದ್ಯೋಗಾರ್ಥಿ ಕಾರ್ಯಕ್ರಮ. ಥ್ಯಾಂಕ್ ಯು.